ಕ್ಷಮಿಸ್ಬಿಡು ರಾಮು, ನಿನ್ ಕೈ ಮುಗಿದು ಬಿಡ್ಕೊಳ್ತಾ ಇದ್ದೀನಿ. ಯವ್ವ ಇದು ಬೆಳಗಾಗಂಟೆ ನಾಟಕನೇವ ನಿಂದು ಬೇಡ ಅಣ್ಣ, ಅವಸರದ ಉಗಾಟದೊಳಗೆ ಅಪರಾಧ ಮಾಡಿ ನಿನ್ನ ಮನೆ ಬಿಟ್ಟು ಹೊರಗೆ ಹಾಕಿದ್ನಿ. ನನ್ನ ಮಾತ ಕ್ಷಮಿಸ್ಬಿಡಣ್ಣ. ನಿನ್ನ ನನ್ನ ತಮ್ಮ ಏನ್ರ ಹೊಡೆದು ಬಿಡ್ದು ಮಾಡಿ ಏನ್ರಿ ಅಂದಿಸಿ ಕರ್ಕೊಂಡ್ ಬಂದಿರಿ ಕಾಲು ಹಿಡಿಯಕತ್ತಾನು. ರಮಣ, ಎಷ್ಟು ಮುಕ್ತಪ್ಪ ನೀನು. ನಿನ್ನ ಈ ನಿಷ್ಠೆ, ನಿನ್ನ ಪ್ರಾಮಾಣಿಕತೆಗೆ ನಾವು ಮನಸ್ಸು ನಿನ್ನ ಹತ್ರ ತಪ್ಪಾಯ್ತು ಅಂತ ಕೇಳ್ಕೊಳಕ್ ಬಂದಿದ್ದೀವಿ. ಅಲ್ಲ ತಮ್ಮ ಪ್ರಕಾಶ, ನೋಡಪ್ಪ, ಸಂಸಾರದಾಗ ಅನುಮಾನ ಅಂತ ಹುಟ್ಟಿದ್ರ ಸಂಸಾರ ನುಚ್ಚ ನೂರು ಆಕೈತು ತಮ್ಮ. ಅಲ್ಲ ಆ ಮ್ಯಾಕತ್ತಲ್ಲ ದೇವ್ರ ನನಗ ಹೆಣ್ಣಿನ ಮುಟ್ಟ್ಯಾಗ ತಿಂಗಳು ಮುಟ್ಟಿದಾಗ ಪಾವನಾಗು ಗುಣ ಕೊಟ್ಟ ಅಂತ ಹೇಳಿ ಹೋದಪ್ಪ ನಮ್ಮ ದೇವ್ರು. ಆ ವಿಶ್ವಾಸ ಮ್ಯಾಗ ನಾನು ಜೀವನವನ್ನು ಸಾಕ್ಷಿನಿಪ್ಪ. ಅದ ಉಪಾಯದಾಗ ಇರ್ಬೇಕಂದ್ರೆ ಮುಂದೆ ಅಪಾಯದ ಕಾಯ್ತಪ್ಪ. ನೋಡು, ಅಪಾಯ ಯಾಡ ದೋಣಿ ಮ್ಯಾಗ ಕಾಲಿಟ್ಟು ನಡೆದ್ರ ದಡ ಹೆಂಗ್ ಸೇರ್ತಿರೋ ತಮ್ಮ. ಅಲ್ಲ ನಡು ನೀರಾಗ ಬಿದ್ದಿ ಸುಳಿಗೆ ಸಿಕ್ಲಿ, ಮೊಸುಳು ಬಾಗಾಗೂ ಸಿಕ್ಲಿ, ಕಡಿಕ ಇನ್ನು ಸಾಯುವುದಂತ ಉಳಿದಿತ್ತು ಯಪ್ಪ. ಕರೆ ಅನ್ನೋ ದಡ ಈಗ ಬಂದು ಮುಟ್ಟಿ ನೋಡಪ್ಪ. ಕರೆ ಅನ್ನೋ ದಡ ಅಲ್ಲ ಪ್ರಕಾಶ, ಶರೀರಕ್ಕೆ ಹೊಂದ್ಕೊಂಡ ನಮ್ಮ ದುಬ್ಬದ ನಾವು ಕಾಣಂಗಿಲ್ಲಪ್ಪ. ನಮ್ಮ ಬೆನ್ನ ನಮಗ ಕಾಣಂಗಿಲ್ಲ. ನೋಡು, ಅಟ್ಟು ಉಂಡವಳ ಜ್ಞಾನ ಅನ್ನೋದು ಮರಿಬೇಡಪ್ಪ. ವಿಶ್ವಾಸದಿಂದ ಜೀವನ ಸಾಗಿಸಿದ್ರ ತಾನ ಎಲ್ಲ ಜೀವನ ಮುಂದೋಗ್ತಮ್ಮ. ಮುಂದೋಗ್ತೈತಿ ಅಣ್ಣ. ಸೃಷ್ಟಿಯ ನಿಯಮ ಮೀರಿ ಈ ಮನುಷ್ಯ ಜನ್ಮ ಬದುಕಲಾರದು ಅಂದಂಗ ಗಂಗಾ, ನಿನಗ ಇಲ್ಲಿ ತನ ಅರಿಯದೆ ನನ್ನ ತಪ್ಪನ್ನ ಕ್ಷಮಿಸ್ಬಿಡು. ಕ್ಷಮಿಸು ಗಂಗಾ, ಯಾಕೆ ಇನ್ನು ವಿಚಾರ ಮಾಡ್ತಾ ಇದೀಯಾ? ಅವ್ರೇನ್ ಬೇಕು ಅಂತ ಮಾಡಿಲ್ಲ, ಕ್ಷಮಿಸು. ಇದೇನು ಬಾಬಾ, ಹೆಂಡತಿಗೆ ಕ್ಷಮಿಸು ಅಂತ ಕೇಳ್ತೀಯಲ್ಲ, ಹೋಗಪ್ಪ, ನನಗೆ ನಾಚಿಕೆ ಆಗುತ್ತೆ. ಅಯ್ಯೋ ನಾಚ್ಕೋಬೇಡ, ತುಂಬಾ ಹೊತ್ತಾಗ್ಬಿಟ್ಟಿದೆ. ಕ್ಷಮಿಸು, ಇನ್ನು ಮತ್ತೆ 5 ನಿಮಿಷ ಹೋಗುತ್ತೆ. ರಾಮು ಗಂಗಾ, ನೀನು ಇವತ್ತು ನನ್ನ ಪಾವನ ಗಂಗೆ ಆದ. ನಿಜವಾಗ್ಲೂ ಪಾವನ ಗಂಗೆನೇ ಆದ. ರಾಮು, ಕೊನೆ ಪಕ್ಷ ಈಗಲಾದ್ರೂ ನನ್ನ ಕ್ಷಮಿಸಿದೀನಿ ಅಂತ ಹೇಳು. ಇನ್ ಯಾವತ್ತು ನಾನಿಂತ ತಪ್ಪು ಮಾಡಲ್ಲ. ನಿಜವಾಗ್ಲೂ ಇಲ್ಲಿ ನಿಂತಿರೋರು ಎಲ್ಲರ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ. ಅನ್ನ ಹಾಕಿದ ಅನ್ನ ಪೂರೈಸಿದ್ರಿ ನೀವು ನನಗ ತಪ್ಪಾತನದ ಅರ್ಥ ಮಾಡ್ಕೊಳಲ್ಲ ಅಂತೀನಿ. ಯಾರು ತಾಯಿ, ನೀವಂತ ಮಾತಾಡ್ಬೇಡ್ರಿವ. ನೀವು ಯಾವಾಗಲೂ ನಮ್ಮ ದೇವ್ರವ. ನೀವು ನನ್ನ ದೇವ್ರ ತಾನೆ. ಏನಮ್ಮಣ್ಣ, ನೀವು ಸಾಹಿತ್ಯ ತಮ್ಮೆಲ್ಲ ಆಸ್ತಿಯನ್ನ ನೀವು ವಿಸರ್ಜನೆ ಮಾಡ್ಯಾರಪ್ಪ. ನಿನ್ ಪ್ರಾಮಾಣಿಕ ನಂಬಿಕೆ ಮ್ಯಾಗ ವಿಶ್ವಾಸ ಇಟ್ಟ ನೋಡಿಲಿ. ಆ ದೇವ್ರು ಅವನ ಆತ್ಮದಾಗ ನನಗೆ ಜಾಗ ಕೊಟ್ಟಾನ್ರಿ. ಈ ಆಸ್ತಿ, ಬಂಗಾರ, ಈ ಭೂಮಿ, ಐಶ್ವರ್ಯ ಯಾರಿಗ್ ಬೇಕ್ರಿಯಪ್ಪ? ನನ್ನ ದನಿಯಾರ ಕೈಯಾಗ ನನ್ನ ದನಿಯಾರ ಹೆಸರಿನಲ್ಲಿ ಇರ್ಲಪ್ಪ. ಅವ್ರ ಹೆಸರಿನಲ್ಲಿ ಇರ್ಲಿ. ನೋಡಪ್ಪ, ನನ್ನ ಸಣ್ಣಪ್ಪರು ಅವ್ರ ಹೆಸರಲ್ಲೇ ಮಾಡ್ಕೊಂಡ್ರೆ ಸಾಕು. ತಂದೆ ತಾ ಮಡಿದರು ನನ್ನ ಆಸ್ತಿ ಎಲ್ಲ ನಿನ್ನ ಹೆಸರಿಗೆ ಇಲ್ಲ ಅಂತ ಬರ್ದಾರಂದ್ರ ನೀ ನನಗೆ ತಂದೆಯ ಸ್ಥಾನದಲ್ಲಿ ನಿಂತು ಏನಿಲ್ಲ ಶಶಿಕಾಂತ್ ಅದನ್ನಲ್ಲ ಹೆಣ್ಣುಗಳ ಪರದೆಯನ್ನು ಹರಿದು ಹೊಸ ಮನುಷ್ಯನಾಗಿ ಬಂದ ನಾನು. ನನಗೆ ಕ್ಷಮಿಸಿ ನನಗೆ ತಂದೆಯ ಸ್ಥಾನದಲ್ಲಿ ಮುಂದಿತ್ತು. ನಾನು ಮುಂದಿನ ಬಾಳಕ್ಕೆ ನೀನು ದಾರಿಯಾಗಪ್ಪ. ಯಪ್ಪ, ದನಿ ನೀವು ಮಾಡಬಾರ್ದಪ್ಪ. ಇರ್ಲಿ, ಆ ಮ್ಯಾಪ್ ಗೊತ್ತಲ್ಲ ನಮ್ಗೆ ದೊಡ್ಡ ದನಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಎಲ್ಲರೂ ಎಲ್ಲರೂ ಈ ಸುಸಮಯದಲ್ಲಿ ಕೂಡಿದಂತ ನಮ್ಮೆಲ್ಲರಿಗೂ ಆ ಶ್ರೀಶೈಲ ಮಲ್ಲಿಕಾರ್ಜುನ. ಹಂಗಲ್ರಿ ಸಾಹೇಬ್ರ, ನಮ್ಮ ಹೆಂಡತಿ ಹಳ್ಯಾಕ ಬೇಡ್ರಿ ಈಗ. ಅಲ್ಲ ಹೋಗಿ ಯಾಕೆ ಬಂದಾಗ ಕರ್ಕೊಂಡು ಆದ್ರೆ ಒಬ್ಬನೇ ಬಂದನ್ರಿ. ಜಯ ಮಂಗಳಂ, ಜಯ ನಮ.